ಜಾತ್ರೆ, ದೇವಸ್ಥಾನಗಳಿಗೆ ಕುಟುಂಬ ಸಮೇತರಾಗಿ ಎತ್ತಿನ ಬಂಡಿ, ಟ್ರ್ಯಾಕ್ಟರ್ಗಳಲ್ಲಿ ಹೋಗುವುದು ಕಾಮನ್. ಇತ್ತೀಚಿನ ದಿನಗಳಲ್ಲಿ ಬಹುತೇಕರು ಕಾರ್ಗಳಲ್ಲಿ ಜಾತ್ರೆ, ದೇವಸ್ಥಾನಗಳಿಗೆ ಹೋಗಿ ಬರುತ್ತಾರೆ. ಯಾವುದೇ ವಾಹನಗಳಲ್ಲಿ ಹೋದರೂ ಸೀದಾ ಹೋಗಿ ಸೀದಾ ಬರುವುದನ್ನು ನೋಡಿದ್ದೇವೆ. ಆದರೆ ಇಲ್ಲೊಬ್ಬ ಯುವಕ ಬರೋಬ್ಬರಿ 175 ಕಿಲೋಮೀಟರ್ ದೂರದ ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಟ್ರ್ಯಾಕ್ಟರ್ ಮೂಲಕ ಹೋಗಿ ಬಂದಿದ್ದಾನೆ. ಟ್ರ್ಯಾಕ್ಟರ್ನಲ್ಲಿ ಹೋಗಿ ಬರುವುದು ದೊಡ್ಡ ವಿಷಯವೇನಲ್ಲ. ಆದರೆ ಈ ಯುವಕ 16 ಗಂಟೆಗಳಲ್ಲಿ 175 ಕಿಲೋಮೀಟರ್ ದೂರವನ್ನು ಟ್ರ್ಯಾಕ್ಟರ್ ರಿವರ್ಸ್ ಹೊಡೆದುಕೊಂಡೇ ಹೋಗಿ ತಲುಪಿದ್ದಾನೆ. 5 ವರ್ಷಗಳಿಂದ ಕುಟುಂಬದ ಒಳಿತಿಗಾಗಿ ಉಳವಿ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಹರಕೆ ಹೊತ್ತಿದ್ದಂತೆ. ಹರಕೆ ತೀರಿದರೆ ಟ್ರ್ಯಾಕ್ಟರ್ ರಿವರ್ಸ್ ಹೊಡೆದುಕೊಂಡೇ ಜಾತ್ರೆಗೆ ಬರುವುದಾಗಿ ಬೇಡಿಕೊಂಡಿದ್ದನಂತೆ. ಹೀಗಾಗಿ ಈ ಯುವಕ ತಮ್ಮ ಗ್ರಾಮದಿಂದ ಬರೋಬ್ಬರಿ 175 ಕಿಲೋಮೀಟರ್ ದೂರದಲ್ಲಿರುವ ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ಹೋಗಿ ತಲುಪಿ ದೇವರ ಆಶೀರ್ವಾದ ಪಡೆದುಕೊಂಡು ಬಂದಿದ್ದಾನೆ. ಹೌದು, ಈ ಯುವಕನ ಹೆಸರು ಶಿವನಗೌಡ ನಿರಂಜನಗೌಡ ಪಾಟೀಲ್. ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಕುನ್ನೂರು ಗ್ರಾಮದ ನಿವಾಸಿ. ಕೃಷಿಕ ವೃತ್ತಿಯಲ್ಲಿರುವ ಶಿವನಗೌಡನಿಗೆ ಟ್ರ್ಯಾಕ್ಟರ್ ಚಾಲನೆ ಮಾಡುವುದು ಅರಳು ಹಿಡಿದಷ್ಟೇ ಸುಲಭ. ಶಿವನಗೌಡನ ಮನೆ ದೇವರಾಗಿರುವ ಉಳವಿಯ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಪ್ರತಿ ವರ್ಷ ಕುಟುಂಬ ಸಮೇತ ಹೋಗುತ್ತಾರೆ. ಜಾತ್ರೆಯ ಸಮಯದಲ್ಲಿ ಎತ್ತಿನ ಬಂಡಿ ಕಟ್ಟಿಕೊಂಡು ಶಿವನಗೌಡ ಜಾತ್ರೆಗೆ ಹೋಗುತ್ತಾರೆ. ಕುನ್ನೂರು ಗ್ರಾಮದಿಂದ ಉಳವಿ ಚನ್ನಬಸವೇಶ್ವರ ದೇವಸ್ಥಾನ ಬರೋಬ್ಬರಿ 175 ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿ ವರ್ಷ 2-3 ದಿನಗಳ ಕಾಲ ಎತ್ತಿನ ಬಂಡಿಯ ಮೂಲಕ ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ತಲುಪುತ್ತಿದ್ದರು. ಆದರೆ ಕಳೆದ 5 ವರ್ಷಗಳ ಹಿಂದೆ ತಮ್ಮ ಮನೆತನದ ಒಳಿತಿಗಾಗಿ ಮನೆ ದೇವರಾದ ಉಳವಿ ಚನ್ನಬಸವೇಶ್ವರ ದೇವರಿಗೆ ಶಿವನಗೌಡ ವಿಶಿಷ್ಟ ಹರಕೆ ಹೊತ್ತಿದ್ದರು. ಹರಕೆ ತೀರಿದರೆ ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸುವುದಾಗಿ ಬೇಡಿಕೊಂಡಿದ್ದರಂತೆ. ಹೀಗಾಗಿ ತಮ್ಮ ಬೇಡಿಕೆ ಈಡೇರಿದ್ದರಿಂದ ಶಿವನಗೌಡ ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ಹೋಗಿ ಉಳವಿ ದೇವಸ್ಥಾನ ತಲುಪಿ ಬಂದಿದ್ದಾರೆ. ನಾವು ಕುನ್ನೂರಿಂದ ರೀ ಉಳುವಿಗೆ ಲೇಬರ್ಸ್ ಹೋಗ್ಬೇಕಂತಂದು 5 ವರ್ಷದಿಂದ ನಂದು ಒಂದು ಹರಿಕೆನೂ ಇತ್ತು ಸರ. ಅದ್ರ ಸಂಬಂಧ ನಾನು ಲೇಬರ್ಸ್ ಹೋಗಿ 16 ತಾಸು ಒಳಗಡೆ ಹೋಗಿ ತಲುಪಿದ್ದೀನಿ ಸರ. ಹಳ್ಳಿ ಆವಾಗ ಬಿಟ್ಟಿದ್ದೀನಿ ರೀ. ಊರ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಸೇರಿಕೊಂಡು ಆಶೀರ್ವಾದಗಳನ್ನು ಮಾಡಿ ಕಳಿಸಿದ್ದಾರೆ ಸರ್. ಎಷ್ಟು ಕಿಲೋಮೀಟ್ರ್ ಐತೆ ಅಣ್ಣ? 175 ಕಿಲೋಮೀಟ್ರ್ ಆಗುತ್ತೆ ಸರ್. ಅದು 16 ತಾಸು ಒಳಗಡೆ ಹೋಗಿದ್ದೇನೆ ಸರ್. ನಾನೊಂದು 5 ವರ್ಷ. ಯಾವಾಗ ಬೇಡ್ಕೊಂಡಿದ್ರಿ? ನಾವು 5 ವರ್ಷದಿಂದ ಬೇಡಿಕೆ ಇತ್ತು ಸರ್. ನಾನು ಎತ್ತು ಚಕಡಿ ತೊಗೊಂಡು ಹೋಗ್ತಿದ್ದೆ ಸರ್ ನಮ್ಮ ಊರಿಂದ. ಹೊಳ್ಳಿ ಟ್ರ್ಯಾಕ್ಟರ್ ಲೇಬರ್ಸ್ ಹೋಗ್ಬೇಕಂತಂದು ಒಂದು ಬೇಡಿಕೆ ಇತ್ತು ಸರ್ ನಂದು. ಅವ್ರಿಗೆ 5 ವರ್ಷದಿಂದ ನಂದು ಬೇಡಿಕೆ ಇತ್ತು ಸರ್. ಮೊದ್ಲು ಹೆಂಗೆ ಹೋಗಿದ್ರಿ ಅಣ್ಣ ಉಳಿವಿದ್ದೆ? ಮೊದ್ಲು ನಾವು ಚಕಡಿ ತೊಗೊಂಡು ಹೋಗ್ತಿದ್ವಿ ಸರ್. ಮುಂಬೂರ್ಗೆ ಹೋಗ್ತಿದ್ವಿ ಟ್ರ್ಯಾಕ್ಟರ್ ತೊಗೊಂಡು, ಕೊಲಾರ್ ಕಟ್ಕೊಂಡು ಹೋಗ್ತಿದ್ವಿ ಸರ್. ಇದೊಂದು ಏನೋ ಒಂದು ಹರಕೆ ಅಂತ ಬೇಡ್ಕೊಂಡಿದ್ದೀನಿ ಸರ್. ನಾನು ಟ್ರ್ಯಾಕ್ಟರ್ ಒಳಗಡೆ ಒಂದು ಸ್ವಲ್ಪ ಇಂಪ್ಲಿಮೆಂಟೇಷನ್ ಭಾಳ ಇತ್ತು ಸರ್ ನನಗೆ. ಹರಕೆ ಅದಕ್ಕೆ ಬೇಡ್ಕೊಂಡಿದ್ರಿ ಅಣ್ಣ? ಅದೇ ಹರಕೆ ನನಗೆ ಚಲೋ ಆಲಿ, ನನ್ನ ಮಂತ್ಯಾನದು ಬೆಳೀಲಿ ಅನ್ನೋದಕ್ಕೆ ನಾ ಬೇಡ್ಕೊಂಡಿದ್ದೀನಿ ಸರ್. ಹರಕೆನ ಈ ಥರ ಇರ್ಬೇಕು ಊರೊಳಗಡೆ ಅಂತಂದು ಅದನ್ನೆಲ್ಲ ನನಗೆ ಉಳಿ ಬಸ್ಸನ್ನು ನಡೆಸಿಕೊಟ್ಟಿದ್ದಾನೆ ಸರ್. ಅದರ ಪರವಾಗಿ ನಾ ಲೇಬರ್ಸ್ ಹೋಗ್ಬೇಕಂತಂದು ಬೇಡ್ಕೊಂಡಿದ್ದೆ ಸರ್. ನಾನು ಉಳಿವು ಬಸವಣ್ಣ ಮನೆ ದೇವ್ರೇನ್ರಿ? ನಮ್ಮ ಮನೆ ದೇವ್ರು ಸರ್. ಅದು ಪ್ರತಿ ವರ್ಷ ಹೋಗಿದ್ರಿ? ಪ್ರತಿ ವರ್ಷನೂ ಹೋಗ್ತೇವೆ ಸರ್. ನಾವು ಚಕ್ರಿ ತೊಗೊಂಡು ಹೋಗ್ತೇವೆ ಸರ್, ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತೇವೆ. ಈ ವರ್ಷ ಏನು ಮಾಡಿರಿ ಅಣ್ಣ? ನಾವು ಲೇಬರ್ಸ್ ಹೋಗಿ ಬಂದಿದ್ದೀನಿ ಸರ್ ಈ ವರ್ಷ. ನಾನು ಲೇಬರ್ಸ್ ಹೋಗಿ ಹೊಳ್ಳಿ 16 ತಾಸು ಒಳಗೆ ಮುಟ್ಟಿ ಹೊಳ್ಳಿ ಬಂದಿದ್ದೀನಿ ಸರ್. ಒಂದು ಹೊಳ್ಳಿ ನನಗೆ ಎಲ್ಲರೂ ಗುರು ಹಿರಿಯರಿಂದ ಆಶೀರ್ವಾದ ಕೊಟ್ಟಿದ್ರು ಸರ್. ದಾರಿಯಲ್ಲಿ ಹಣ್ಣು ಹಂಪಲ ಇದು ಎಲ್ಲಿ ನಿರಂತರ ಹೋಗಿದ್ದೇನೆ ಸರ್. ನಾನು ಎಲ್ಲಿ ಇಳಿದಿಲ್ಲ, ಏನಿಲ್ಲ ಸರ್. ಒಮ್ಮೆ ಮುಂದೆ ಹಾಕಿದ ಗೇರ ಅಲ್ಲಿ ಗುಡಿ ದಾರ ಬಾಗಿಲಕ್ಕೆ ಹೋಗಿ ತೆಗೆದಿದ್ದೆ ನಾನು ಸರ್.
ಮುಂದೆ ಒಟ್ಟು ಮೂವ್ ಮಾಡಿಲ್ಲ. ಆ ಥರ ಸಿಸ್ಟಮೆಟಿಕ್ ಒಳಗೆ ಹೋಗಿದ್ದೆ ಸರ್ ನಾನು. ಶಿವನಗೌಡರ ಸ್ವಗ್ರಾಮ ಕುನ್ನೂರಿನಿಂದ ಉಳುವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರುವುದು ಅಂದರೆ ಅದೊಂದು ಸಾಹಸದ ಪ್ರಯಾಣ. ಯಾಕಂದ್ರೆ 175 ಕಿಲೋಮೀಟರ್ ದೂರದ ಪ್ರಯಾಣದ ರಸ್ತೆಯಲ್ಲಿ ಹೆಚ್ಚಾಗಿ ರಸ್ತೆ ತಿರುವುಗಳೇ ಇವೆ. ಟ್ರ್ಯಾಕ್ಟರ್ ಸೀದಾ ಚಾಲನೆ ಮಾಡಿಕೊಂಡು ಹೋದರೂ ರಸ್ತೆ ತಿರುವುಗಳಲ್ಲಿ ಸಾಹಸ ಮಾಡಬೇಕಾಗುತ್ತದೆ. ಆದರೆ ಶಿವನಗೌಡ ಮಾತ್ರ ತಮ್ಮ ಗ್ರಾಮದಿಂದ ಉಳುವಿ ಚನ್ನಬಸವೇಶ್ವರ ದೇವಸ್ಥಾನದವರೆಗೆ ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡೇ ಹೋಗಿ ತಲುಪಿ ಬಂದಿದ್ದಾರೆ. ತಮ್ಮ ಗ್ರಾಮದಿಂದ ಹೊರಡುವಾಗ ಹಾಕಿದ ರಿವರ್ಸ್ ಗೇರ್ನಲ್ಲಿ ಉಳುವಿ ಚನ್ನಬಸವೇಶ್ವರ ದೇವಸ್ಥಾನ ತಲುಪಿದ ಮೇಲೆಯೇ ಗೇರ್ ಬದಲಾಯಿಸಿದ್ದಾರಂತೆ. ಅಲ್ಲಿಯವರೆಗೂ ರಿವರ್ಸ್ ಗೇರ್ನಲ್ಲೇ ಟ್ರ್ಯಾಕ್ಟರ್ ಚಾಲನೆ ಮಾಡಿಕೊಂಡು ಹೋಗಿದ್ದಾರೆ. ಇನ್ನು ದಾರಿಯಲ್ಲಿ ಎಲ್ಲಿಯೂ ವಿಶ್ರಾಂತಿ ಪಡೆದಿಲ್ಲವಂತೆ. ಗ್ರಾಮದಿಂದ ಹೊರಟು ನಿರಂತರವಾಗಿ 16 ಗಂಟೆಗಳ ಕಾಲ ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ಹೋಗಿ ದೇವಸ್ಥಾನ ತಲುಪಿದ್ದಾರೆ. ಎಲ್ಲಿಯೂ ಟ್ರ್ಯಾಕ್ಟರ್ ನಿಲ್ಲಿಸದೆ ಟ್ರ್ಯಾಕ್ಟರ್ನಲ್ಲಿ ಕೇವಲ ಬಾಳೆಹಣ್ಣು ತಿಂದುಕೊಂಡು ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ಹೋಗಿ ದೇವಸ್ಥಾನ ತಲುಪಿ ಬಂದಿದ್ದಾರೆ. ನಿರಂತರವಾಗಿ 16 ಗಂಟೆಗಳ ಕಾಲ 175 ಕಿಲೋಮೀಟರ್ ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿ ಹೊಸ ಸಾಹಸ ಮಾಡಿದ್ದಾರೆ. ಗ್ರಾಮದಿಂದ ನಮ್ಮ ಅಣ್ಣನ ಮಗನಾದ ಶಿವನಗೌಡ ನಿರಂಜನಗೌಡ ಪಾಟೀಲ್ ಇವನು ರವಿವಾರ ಸಾಯಂಕಾಲ ಕುನ್ನೂರ್ಲಿಂದ ಲಿವರ್ಸ್ ಹೋಗ್ಬೇಕಂತ ಹೇಳಿ ಏನೋ ನಮ್ಮ ಮನೆ ದೇವರಾದ ಉಳುವಿ ಬಸವೇಶ್ವರ ದೇವಸ್ಥಾನಕ್ಕೆ ಲಿವರ್ಸ್ ಗೇರ್ ಹಾಕ್ಕೊಂಡು ಇಲ್ಲಿಂದ ನಿರಂಕಾರ 16 ತಾಸಿನೊಳಗೆ ಹೋಗಿ ಸುರಕ್ಷಿತವಾಗಿ ಮುಟ್ಟಿ ಹೊಳ್ಳಿ 8 ತಾಸಿನ ಒಳಗೆ ಕುನ್ನೂರು ಗ್ರಾಮಕ್ಕೆ ಆಗಮಿಸಿದ್ದಾನೆ. ಅವನನ್ನು ಸರ್ವ ಗ್ರಾಮದ ಸುತ್ತಮುತ್ತಲಿನ ನಾಗರಿಕರು ಎಲ್ಲ ಹಿರಿಯರು ಅವನನ್ನು ಗೌರವಿಸಿ ಸ್ವಾಗತಿಸಿ ಎಷ್ಟು ಕಿಲೋಮೀಟರ್ ಐತ್ರಿ ಅದರ 175 ಕಿಲೋಮೀಟರ್ ಲಿವರ್ಸ್ ಗೇರ್ ಬದಲಾವಣೆ ಏನಕರ ಮಾಡಿಲ್ಲ. ಎಷ್ಟು ತಾಸನ್ಯಾಗ ಹೋಗ್ಯಾರ್ರಿ? 16 ತಾಸಿನೊಳಗೆ ಮುಟ್ಟಿದ್ದಾನೆ. ಅವರು ಹೋಗಿ ದೇವಸ್ಥಾನಕ್ಕೆ ಹೋಗಿ ನಾವೊಂದು ಲಿವರ್ಸ್ ಬಂದು ತಲುಪ್ತೇನೆ ಅನ್ನೋದೊಂದು ಏನೋ ಒಂದು ಹತ್ತಿ ಬೇಡ್ಕೊಂಡಿದ್ದೆ 5 ವರ್ಷದ ಹಿಂದ್ಗಡೆ. ಅದನ್ನು ದೇವರು ಸಮರ್ಪಕವಾಗಿ ಅವನನ್ನು ಯಶಸ್ವಿಗೊಳಿಸಿದ್ದ. ಚಲೋ 5 ವರ್ಷಗಳ ಹಿಂದೆ ಉಳುವಿ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಮನೆತನದ ಒಳಿತಿಗಾಗಿ ಹರಕೆ ಹೊತ್ತಿದ್ದ ಶಿವನಗೌಡ ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಲು ಸಜ್ಜಾಗಿದ್ದ. ಆಗ ಸೀದಾ ಟ್ರ್ಯಾಕ್ಟರ್ ಚಾಲನೆ ಮಾಡಿಕೊಂಡು ಉಳುವಿಗೆ ಹೋಗಲು ಕಷ್ಟಪಡಬೇಕಾಗುತ್ತದೆ. ಅಂಥದ್ರಲ್ಲಿ ಶಿವನಗೌಡ ಅದೇಗೆ ರಿವರ್ಸ್ ಟ್ರ್ಯಾಕ್ಟರ್ ಹೊಡೆದುಕೊಂಡು ಹೋಗುತ್ತಾನೆ ಎಂಬುದು ಗ್ರಾಮದ ಜನರಲ್ಲಿ ಎಲ್ಲಿಲ್ಲದ ಕುತೂಹಲ ಮೂಡಿಸಿತು. ಆದರೆ ಹಠವಾದಿಯಾಗಿರುವ ಶಿವನಗೌಡ ಅಂದುಕೊಂಡಿದ್ದನ್ನ ಮಾಡುವ ಛಲಗಾರ.
ಹೀಗಾಗಿ ಹರಕೆ ತೀರಿಸಲು ಧೃತಿಗೆಡದೆ ಛಲದಿಂದ ರಿವರ್ಸ್ ಟ್ರ್ಯಾಕ್ಟರ್ ಚಾಲನೆ ಮಾಡಿದ್ದಾರೆ. 175 ಕಿಲೋಮೀಟರ್ ದೂರದ ದೇವಸ್ಥಾನ ತಲುಪುವವರೆಗೂ ಯಾವುದೇ ವಿಶ್ರಾಂತಿ ಪಡೆಯದೆ ಛಲ ಸಾಧಿಸಿದ್ದಾರೆ. ಶಿವನಗೌಡ ರಿವರ್ಸ್ ಟ್ರ್ಯಾಕ್ಟರ್ ಚಾಲನೆ ಮಾಡಿಕೊಂಡು ಸುರಕ್ಷಿತವಾಗಿ ಉಳವಿ ಚನ್ನಬಸವೇಶ್ವರ ದೇವಸ್ಥಾನ ತಲುಪಿದ ವಿಷಯ ತಿಳಿದು ಗ್ರಾಮಸ್ಥರು ಫುಲ್ ಖುಷಿಯಾಗಿದ್ದರು. ಶಿವನಗೌಡನ ಸಾಹಸವನ್ನ ಕೊಂಡಾಡಿದರು. ಅನೇಕ ತಿರುವುಗಳಿರುವ ಉಳವಿ ರಸ್ತೆಯಲ್ಲಿ ಸೀದಾ ವಾಹನ ಚಾಲನೆ ಮಾಡಿಕೊಂಡು ಹೋಗುವುದೇ ಒಂದು ರೀತಿಯ ಸಾಹಸದ ಕೆಲಸ. ಅಂಥದ್ರಲ್ಲಿ ಶಿವನಗೌಡ ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ಹೋಗಿ ತಲುಪಿದ್ದು ಗ್ರಾಮಸ್ಥರಲ್ಲಿ ಶಿವನಗೌಡನ ಬಗ್ಗೆ ಹೆಮ್ಮೆ ಮೂಡುವಂತೆ ಮಾಡಿತ್ತು. ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ಹೋಗಿ ದೇವಸ್ಥಾನ ತಲುಪಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಹರಕೆ ತೀರಿಸಿದ ಮೇಲೆ ಶಿವನಗೌಡ ಊರಿಗೆ ವಾಪಸ್ಸಾಗಿದ್ದ. ಪಾಟೀಲ್ ಎಂಬ ಯುವಕ ಉಳುವಿಗೆ ಈಗ ಒಂದು 2-3 ದಿವಸ ರೀಸೆಂಟಾಗಿ 175 ಕಿಲೋಮೀಟರ್ ದಾರಿಯನ್ನು ರಿವರ್ಸ್ ಆಗಿ 16 ತಾಸಿನಲ್ಲಿ ಬರೀ ಒಂದು ಬಾಳೆಹಣ್ಣು ಅದು ಗಾಡಿಯಲ್ಲೇ ಕುತ್ಕೊಂಡು ತಿನ್ಕೊಂಡು ಅದನ್ನೇ ರಿವರ್ಸ್ ಹೊಡ್ಕೊಂಡು ಹೋಗಿದ್ದಾನೆ. ಇದೊಂದು ಒಳ್ಳೆಯ ಸಾಧನೆ ಅಂತೇಳಿ ಇಡೀ ಗ್ರಾಮಸ್ಥರವ್ರಿಗೆ ಒಂದು ಒಳ್ಳೆಯ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಅವನ ಹಠವಾದಿ ಅನ್ನುವಂಥ ಒಂದು ಇದರೊಳಗೆ ಅವನ ಹಠವಾದಿ ಥರನೇ ಅವನು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾನೆ. ಇದಕ್ಕೆ ಗ್ರಾಮಸ್ಥರಿಂದ ಒಳ್ಳೆ ಮೆಚ್ಚುಗೆ ಬಂದಿದೆ. ಅವರಿಗೆ ಇನ್ನು ಮುಂದೆ ಉಳುವಿ ಬಸವೇಶ್ವರ ಇನ್ನು ಮುಂದೆ ಇಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡುವಂಥ ಶಕ್ತಿ ಕೊಡಲಿ ಅಂತ ಹೇಳಂತೆ. ರೀತಿಯಾದಂಥ ಟ್ರ್ಯಾಕ್ಟರ್ ರಿವರ್ಸ್ ಓಡಿಸುವಂಥದ್ದು ಒಂದು ಸ್ಪರ್ಧೆಯಾಗಿ ಆಯೋಜನೆ ಮಾಡ್ತಿದ್ರು ಅಲ್ಲೆಲ್ಲೇ. ಬಟ್ ಒಂದು ಹರಿಕೆಯನ್ನು ಈಡೇರಿಸುವಂಥ ಒಂದು ಯೋಜನೆಯನ್ನು ಇಟ್ಕೊಂಡು ಅವರು ಉಳುವಿಯನ್ನು ತಲುಪಿ ಮತ್ತು ಸುರಕ್ಷಿತವಾಗಿ ಗ್ರಾಮಕ್ಕೆ ಹಿಂತಿರುಗಿರುವುದು ಗ್ರಾಮದ ಎಲ್ರಿಗೂ ಒಂದು ಸಂತೋಷದ ಒಂದು ವಿಷಯ ಆಗಿದೆ. ಅವರಿಗೆ ಈ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ಹೋಗಿ 175 ಕಿಲೋಮೀಟರ್ ದೂರದ ದೇವಸ್ಥಾನ ತಲುಪಿ ಶಿವನಗೌಡ ಊರಿಗೆ ವಾಪಸ್ಸಾಗುತ್ತಿದ್ದಂತೆ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಗ್ರಾಮದ ಜನರು ಹಾಗೂ ಆತನ ಕುಟುಂಬದವರು ಶಿವನಗೌಡನ ಸಾಹಸವನ್ನ ಕೊಂಡಾಡಿದರು. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಶಿವನಗೌಡನಿಗೆ ಮಾಲೆ ಹಾಕಿ ಬೇಷ್ ಬೇಷ್ ಎಂದು ಆತನ ಸಾಹಸವನ್ನ ಮೆಚ್ಚಿಕೊಂಡರು. ಶಿವನಗೌಡರನ್ನ ಸನ್ಮಾನಿಸಿ ಗೌರವಿಸಿದರು. ಶಿವನಗೌಡ ಸಹ 5 ವರ್ಷಗಳ ಹಿಂದೆ ಹೊತ್ತಿದ್ದ ಹರಕೆ ಈಡೇರಿಸಿದ ಖುಷಿಯಲ್ಲಿದ್ದರು. ತಿರುವುಗಳಿರುವ ರಸ್ತೆ ಎಂದು ಗೊತ್ತಿದ್ದರೂ ಛಲ ಬಿಡದೆ ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ಹೋಗಿ ದೇವಸ್ಥಾನ ತಲುಪಿದೆ. ಸೀದಾ ವಾಹನ ಓಡಿಸಿಕೊಂಡು ಹೋಗುವುದೇ ದೊಡ್ಡ ಸಾಹಸ ಕೆಲಸ ಆಗಿರುವಾಗ ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ಅದರಲ್ಲೂ 16 ಗಂಟೆಗಳ ಕಾಲ ನಿರಂತರವಾಗಿ ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿ 175 ಕಿಲೋಮೀಟರ್ ದೂರದ ದೇವಸ್ಥಾನ ತಲುಪಿದ್ದು ನಿಜಕ್ಕೂ ದೊಡ್ಡ ಸಾಹಸದ ಕೆಲಸವೇ. ಟ್ರ್ಯಾಕ್ಟರ್ ರಿವರ್ಸ್ ಚಾಲನೆ ಮಾಡಿಕೊಂಡು ಹೋಗಿ ಸಾಹಸ ಮಾಡಿದ ಶಿವನಗೌಡನಿಗೆ ಕುಟುಂಬ, ಗ್ರಾಮ ಮಾತ್ರವಲ್ಲದೆ ಎಲ್ಲೆಡೆಯಿಂದ ಪ್ರಶಂಸೆಯ ಸುರಿಮಳೆ ಸುರಿಯುತ್ತಿದೆ. ನಿಜಕ್ಕೂ ಶಿವನಗೌಡನ ಸಾಹಸದ ಕೆಲಸವನ್ನ ಮೆಚ್ಚಲೇಬೇಕು.